ಲಾಕ್ಡೌನ್ ಇದ್ದ ಕಾರಣ ನಾವು ಯಾವುದೇ ಕ್ಷೇತ್ರದ ದರ್ಶನವನ್ನು ಮಾಡಲಿಕ್ಕೆ ಆಗಲಿಲ್ಲ ಆದ್ದರಿಂದ ನಾವು ಅಧ್ಯಾತ್ಮ ದರ್ಶನವನ್ನು ಮಾಡಿಸಿದ್ದೇವೆ ಇವಾಗ ಲಾಕ್ಡೌನ್ ಸ್ವಲ್ಪ ಸಡಿಲ ಆದ ಕಾರಣ ಸೋಮೇಶ್ವರ ಎಂಬ ಪ್ರಸಿದ್ಧವಾದಂತಹ ಈಶ್ವರ ದೇವರ ದೇವಾಲಯಕ್ಕೆ ಹೋಗಿ ದರ್ಶನ ಅತ್ಯಂತ ಪುರಾತನ ದೇವಾಲಯವಾದ ಶ್ರೀ ಸೋಮೇಶ್ವರ ದೇವಾಲಯ ಇದು ಜಕಣಾಚಾರ್ಯರಿಂದ ಕಟ್ಟಿದ್ದು ದೇವಾಲಯ ಇಲ್ಲೇ ಸಾಧಾರಣವಾಗಿ 12ನೇ ಶತಮಾನದ ದೇವಾಲಯ ಇದು ಅತ್ಯಂತ ಪುರಾಣವಾದಂತಹ ದೇವಾಲಯ ಅತ್ಯಂತ ಪವಿತ್ರವಾದಂತಹ ದೇವಾಲಯವಾದ ಶ್ರೀ ಸೋಮೇಶ್ವರ ಕ್ಷೇತ್ರ ಇವತ್ತು ನಾವು ಈ ಕ್ಷೇತ್ರದ ಐತಿಹಾಸಿಕ ಪೌರಾಣಿಕ ಮಹತ್ವವನ್ನು ತಿಳಿದು ಕೃತಾರ್ಥರಾಗೋಣ ನಮಸ್ಕಾರ ಯೂಟ್ಯೂಬ್ ಚಾನೆಲ್ ಕ್ಷೇತ್ರ ದರ್ಶನದ ಸಮಸ್ತ ವೀಕ್ಷಕರಿಗೆ ಸ್ವಾಗತ ನಾವು ಇವತ್ತಿನ ಈ ಸಂಚಿಕೆಯಲ್ಲಿ ಧಾರವಾಡದಿಂದ 2 ಕಿಲೋಮೀಟರ್ ದೂರದಲ್ಲಿರುವ ಸೋಮೇಶ್ವರ ದೇವಾಲಯದ ದರ್ಶನವನ್ನು ಮಾಡೋಣ ಹಾಗೂ ಪುಣ್ಯವನ್ನು ಪಡೆಯೋಣ ಈ ಸೋಮೇಶ್ವರ ದೇವಾಲಯವು ಧಾರವಾಡದಿಂದ ಕಲಘಟಗಿಗೆ ಹೋಗುವ ಹೆದ್ದಾರಿಯಲ್ಲಿ ಸಾಧಾರಣವಾಗಿ ಧಾರವಾಡದಿಂದ 2 ಕಿಲೋಮೀಟರ್ ದೂರದಲ್ಲಿ SDM ಇಂಜಿನಿಯರಿಂಗ್ ಕಾಲೇಜದ ಪಕ್ಕಕ್ಕೆ ಇರುವ ಕಮಾನದಿಂದ 1/2 ಕಿಲೋಮೀಟರ್ ಒಳಗಡೆ ಹೋದರೆ ಈ ಸೋಮೇಶ್ವರ ದೇವಾಲಯವನ್ನು ನಾವು ಕಾಣುತ್ತೇವೆ ಈ ದೇವಾಲಯದ ಐತಿಹಾಸಿಕ ಹಾಗೂ ಪೌರಾಣಿಕ ಮಹತ್ವವನ್ನು ತಿಳಿಯೋಣ ಈ ದೇವಾಲಯದ ಕಟ್ಟಡವನ್ನು 12ನೇ ಶತಮಾನದಲ್ಲಿ ಜಕಣಾಚಾರ್ಯರು ಕಟ್ಟಿದ್ದರು ಅಂತ ಇತಿಹಾಸ ಹೇಳುತ್ತದೆ ಈ ಒಳಗೆ ಇರತಕ್ಕಂಥ ರುದ್ರದೇವರು ಇವುದು ಅಗಸ್ತ್ಯ ಮಹರ್ಷಿಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟಿದೆ ಅದಕ್ಕೆ ಒಂದು ಕಥೆಯು ಪೌರಾಣಿಕವಾಗಿ ಹೇಳುತ್ತಾರೆ ಅಗಸ್ತ್ಯ ಮಹರ್ಷಿಗಳು ಇಲ್ಲಿ ದಕ್ಷಿಣ ಭಾರತದ ಯಾತ್ರೆಗೆ ಬಂದಾಗ ಅಗಸ್ತ್ಯ ಮಹರ್ಷಿಗಳಿಗೆ ಮಹಾಶಿವರಾತ್ರಿ ದಿನದಂದು ವಾರಾಣಸಿಗೆ ಹೋಗಿ ಕಾಶಿ ವಿಶ್ವನಾಥನ ದರ್ಶನವನ್ನು ಮಾಡುವುದು ಆಸೆ ಇತ್ತು ಆದರೆ ಅವರಿಗೆ ಅಲ್ಲಿ ಹೋಗಲಿಕ್ಕೆ ಸಾಧ್ಯವಾಗದ ಪಕ್ಷದಲ್ಲಿ ಅವರು ಇಲ್ಲಿಗೆ ನಿಂತು ಈಶ್ವರಲಿಂಗವನ್ನು ಪ್ರತಿಷ್ಠಾಪಿಸಿ ವಿಜೃಂಭಣೆಯಿಂದ ಮಹಾಶಿವರಾತ್ರಿಯ ದಿವಸದಂದು ಪೂಜೆಯನ್ನು ಮಾಡಿದರು ಆ ಮಹಾಶಿವರಾತ್ರಿ ದಿನ ಸೋಮವಾರ ಇದ್ದ ಕಾರಣ ಇಲ್ಲಿ ಸೋಮೇಶ್ವರ ಅಂತ ನಾಮಕರಣ ಮಾಡಿ ಮುಂದೆ ಪ್ರಸಿದ್ಧಿಗೆ ಬಂದಿತ್ತು ಈ ಸೋಮೇಶ್ವರನ ನಿತ್ಯ ಪೂಜೆಗಾಗಿ
ತಮ್ಮ ತಪಸ್ಸಿನ ಬಲದಿಂದ ಸಾಧಾರಣವಾಗಿ ಇಲ್ಲಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಶಾಲ್ಮಲಾ ನದಿ ಉಗಮ ಇದೆ. ಅವರು ತಮ್ಮ ತಪಸ್ಸಿನ ಬಲದಿಂದ ಶಾಲ್ಮಲಾ ನದಿಯನ್ನು ಇಲ್ಲೇ ಆವಾಹನೆ ಮಾಡಿ ಹುಟ್ಟು ಹಾಕಿದರು. ಈ ದೇವಸ್ಥಾನದ ಪ್ರಕಾರದಲ್ಲಿ ಶನೇಶ್ವರ ದೇವರ ಒಂದು ಗುಡಿಯೂ ಇದೆ, ಹಾಗೂ ಹನುಮಂತ ದೇವರ ಗುಡಿಯೂ ಇಲ್ಲೇ ನಾವು ದರ್ಶನ ಮಾಡಬಹುದು. ಇಲ್ಲೇ ಸಣ್ಣ ಪುಟ್ಟ ದೇವಾಲಯಗಳು ಇನ್ನೂ ಅತಿ ಜಾಗೃತವಾಗಿ ಭಕ್ತರಿಗೆ ಆಶೀರ್ವಾದ ಮಾಡುತ್ತವೆ. ಅತ್ಯಂತ ರಮಣೀಯವಾದಂತಹ ಸ್ಥಳ ಇದೆ. ಇಲ್ಲಿ ನಾವು ದೇವಾಲಯದ ಎದುರುಗಡೆ ಪುಷ್ಕರಣಿಯನ್ನು ನೋಡಬಹುದು, ಹಾಗೂ ಗಿಡ ಮರಗಳು ಅತ್ಯಂತ ಹಸಿರ ಒಂದು ಗುಡ್ಡಗಾಡ ಪ್ರದೇಶದ ಮಧ್ಯದಲ್ಲಿ ಈ ಸ್ಥಳ ಅತಿ ರಮಣೀಯವಾಗಿದೆ. ದೇವಸ್ಥಾನದಲ್ಲಿ ಸಾಕಷ್ಟು ಉತ್ಸವಗಳನ್ನು ಆಗುತ್ತವೆ. ಅದರೊಳಗೆ ಅತಿ ವಿಶೇಷವಾಗಿ ಮಕರ ಸಂಕ್ರಮಣ, ಮಹಾಶಿವರಾತ್ರಿ ಮತ್ತು ಕಾರ್ತಿಕ ಮಾಸದಲ್ಲಿ ಬಹಳ ವಿಜೃಂಭಣೆಯಿಂದ ಸೋಮೇಶ್ವರ ದೇವರ ಉತ್ಸವವನ್ನು ಕಾಣಬಹುದು. ಈ ದೇವಾಲಯದಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿಯೇ ಶಾಲ್ಮಲಾ ನದಿ ಉಗಮವಿದೆ. ಆ ನದಿಗೆ ನಾವು ಹೋಗಿ ದರ್ಶನವನ್ನು ಮಾಡೋಣ. ಶಾಲ್ಮಲಾ ನದಿಯ ಉಗಮ ಇಲ್ಲೇ ನಾವು ಕಾಣಬಹುದು. ಇಲ್ಲಿಂದ ಅದು ನಮಗೆ ಪ್ರತ್ಯಕ್ಷವಾಗಿ ಹಿಂದಾಗಡೆ ಗುಪ್ತವಾಗಿ ಕಾರವಾರ ಜಿಲ್ಲೆಯಲ್ಲಿ ಉದ್ಭವವಾಗಿ ಪ್ರತ್ಯಕ್ಷವಾಗಿ ಮತ್ತೆ ಅಘನಾಶಿನಿ ಅಂತ ಹೆಸರದಿಂದ ಪ್ರಸಿದ್ಧ ಆಗಿ ಪಶ್ಚಿಮ ವಾಹಿನಿಯಾಗಿ ಪಶ್ಚಿಮ ಸಮುದ್ರಕ್ಕೆ ಸೇರುವ ನದಗಳಾಗಿದೆ. ಈ ನಾವು ಕ್ಷೇತ್ರ ಶಾಲ್ಮಲಾ ನದಿ ಉಗಮಸ್ಥಾನ ಅಂತ. ಇಲ್ಲಿ ಪ್ರತಿದಿನ ಪ್ರತಿ ಕ್ಷಣ ಸಾವಿರಾರು ಭಕ್ತರು ಬರ್ತಾರೆ. ಇದಕ್ಕೊಂದು ಪುರಾತನ ಪ್ರತೀತಿನೂ ಇದೆ. ಇದು ಈ ಎರಡು ಹಂಡದಲ್ಲಿ ಉದ್ಭವ ಆಗಿ ಈ ದೊಡ್ಡ ಹೊಂಡಕ್ಕೆ ಬಂದು ಮೇಲಿಂದ ಅಲ್ಲಿ ಹೊಸಕಟ್ಟಿಕೆರೆ ಕೂಡಿ ಅಲ್ಲಿಂದ ನುಗ್ಗಿಕೆರೆ ಕೂಡುತ್ತೆ. ನುಗ್ಗಿಕೆರೆಯಿಂದ ಅಲ್ಲಿ ನಮ್ಮ ಮುಂದೆ ಬರುವಂಥ ಧಾರವಾಡದ ಒಂದು ಹಳ್ಳ ಬರುತ್ತೆ. ಆ ಹಳ್ಳದಿಂದ ದುಮ್ಮಾಡಿ ಕೆರೆಗೆ ಹೋಗಿ ನೀರುಸಾಗರ ಕೆರೆಗೆ ಮುಟ್ತದೆ ರೀ. ಅಲ್ಲಿಂದ ಅದು ಏನಾದರೂ ಗುಪ್ತಗಾಮಿನಿಯಾಗಿ ಮುಂದೆ ಕಾರವಾರ ಜಿಲ್ಲೆಯಲ್ಲಿ ಶಾಲ್ಮಲ ನದಿಯಾಗಿ ಉದ್ಭವಸ್ಥಾನ ಇದೆ ಅಂತ ಒಂದು ಪ್ರತೀತಿ ಇದೆ. ಇಲ್ಲೇ ಸಾವಿರಾರು ವರ್ಷಗಳೊಂದು ಒಂದು ಮುನಿಗಳು ತಪಸ್ವಿಗೆ ಬಂದು ಇಲ್ಲಿ ಮಾಡಿದಂಥ ಒಂದು ಪ್ರತೀತಿಯೂ ಇದೆ. ಅವತ್ತು ಯಾವ ಒಂದು ಸಾಕಷ್ಟು ದಿನ ಬರಗಾಲ ಬಿದ್ದರೂ ಇದನ್ನು ಯಾವತ್ತೂ ಬತ್ತಿಲ್ಲ. ಬೇರೆಯವರು ಸಾವಿರಾರು ಬೋರ್ ಆದ್ರೂ ಕೂಡ ಇದನ್ನು ಬತ್ತಿಲ್ಲ. ಅದೊಂದು ಇದು ಈ ಪ್ರತೀತಿ ಒಂದು ಮಹತ್ವ. ಕೈಲಾಸವಾಸ ಗೌರೀಶ ಈಶ ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ ಎಂಬ ವಿಜಯದಾಸರ ಕೃತಿಯನ್ನು ಸ್ಮರಿಸುತ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಈ ಸೋಮೇಶ್ವರ ದೇವರು ನಮಗೂ ನಿಮಗೂ ಸಕಲರಿಗೂ ಮಂಗಳವನ್ನುಂಟು ಮಾಡಲಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಎಲ್ಲರೂ ಸುರಕ್ಷಿತರಾಗಿರೋಣ. ಶ್ರೀಕೃಷ್ಣಾರ್ಪಣಮಸ್ತು.